ಆಯ್ತು, ಹೋಗಿ ಬನ್ನಿ. ಬಾಯ್ ಬಾಯ್. ಹೋಗಲೇ ಹೋಗು. ಮುಂದಿದೆ ನಿಮ್ಮ ಅಣ್ಣ ತಮ್ಮರಿಗಿಬ್ಬರಿಗೂ ಮಾರಿ ಹಬ್ಬ. ಭಾರತೇಶ್ವರ ಬಡವರಾಗಿ ಹುಟ್ಟಿ ಸಂಸಾರ ಸಾಗರ ಮೆಟ್ಟಿ ನಂಬಿಕೆ ಎಂಬ ಧೋರಣೆಯಲ್ಲಿ ದಿಟ್ಟ ನುಡಿಯನ್ನು ಇಟ್ಟಿ ಈ ನಮ್ಮ ಸಂಸಾರದ ಮೇಲೆ ಯಾರ ಕೆಟ್ಟ ದೃಷ್ಟಿ ಬೀಳದಂತೆ ಕಾಪಾಡುವ ಭಾರ ನಿನ್ನದಪ್ಪ ತಂದೆ. ಬ್ಯಾಸಿಯ ಬಿಸಿಲು ನೆತ್ತಿನೇ ಸುಡುತ್ತಿದೆ. ಹೊಲದಲ್ಲಿ ಕರಿಕೆ ನಟ್ಟು ಕಡ್ದು ಸುಸ್ತಾಗಿದೆ. ಪಾರ್ವತಿ, ಕುಡಿಯಲು ಸ್ವಲ್ಪ ನೀರು ತೆಗೆದುಕೊಂಡು ಬಾ. ಬಿಸಿಲಲ್ಲಿ ಬಂದಿದ್ದೀರಾ, ನಿಮ್ಮ ದಾಹವನ್ನು ತೀರಿಸಿಕೊಳ್ಳಿ. ಈಗ ಸಮಾಧಾನ ಆಯ್ತು ನೋಡು ಪಾರ್ವತಿ. ನಿನ್ನ ಕೈ ಕಾಲ್ಗುಣ ಚೆನ್ನಾಗಿದೆ. ನೀನು ನೀರು ಕೊಟ್ಟರೆ ಹಾಲು ಕುಡದಂತೆ, ಹಾಲು ಕೊಟ್ಟರೆ ಅಮೃತವೇ ಕುಡದಂತೆ. ಹೊಗಳಿದ್ದ ಸಾಕು. ಅಲ್ಲ, ನೀವು ನಮ್ಮ ಎರೆಹೊಲಕ್ಕೆ ಹೋಗಿದ್ರಲ್ಲ, ಅಲ್ಲಿ ಹೆಸರು ಬೇಳೆ, ತೊಗರಿ ಬೇಳೆ, ಬಿಳಿ ಜೋಳ ಎಲ್ಲ ಬಿತ್ತಿದ್ರಲ್ಲ, ಬೆಳೆ ಹೇಗೆ ಬೆಳೀತಾ ಇದ್ದೀರಿ? ಏನಂತ ಹೇಳಲಿ ಪಾರ್ವತಿ, ಏನಂತ ಹೇಳಲಿ. ಯಾರೋ ಪಾಪಿಸ್ತರು ಮೊಣಕಾಲ್ಮಡ ಬೆಳೆದ ಚಿನ್ನದಂತ ಬೆಳೆಯನ್ನು ರಾತ್ರಿ ಹರಿಗೆ ಹೋಗಿದ್ದಾರೆ ಪಾರ್ವತಿ. ಅಯ್ಯೋ ಶಿವನೇ, ಗೊಬ್ಬರ ತಂದು ಬೀಜ ಬಿತ್ತನೆ ಮಾಡಿದ್ರು ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿ ಹೋಯ್ತಲ್ಲ ಪಾರ್ವತಿ. ಇನ್ನು 2 ತಿಂಗಳ ಕಳೆದಿದ್ದರೆ ಚಿನ್ನದಂತ ಬೆಳೆಯು ರನ್ನದ ಮನೆ ಒಳಗೆ ಇರುತ್ತಿತ್ತು. ಲೇ ಮಗನ ರಂಗೇಗೌಡ, ಇದು ನಿನ್ನದ ಕೆಲಸ ಅಂತ ನನಗೆ ಚೆನ್ನಾಗಿ ಗೊತ್ತು. ಆ ರಂಗೇಗೌಡನಂತ ಗೋಮುಖ ವ್ಯಾಗ್ರಹ ಇರುವವರೆಗೂ ಹೆಣ್ಣಿನ ಶೀಲಕ್ಕೂ ರೈತರ ಮನೆತನಕ್ಕೂ ಕಷ್ಟ ತಪ್ಪಿದ್ದಲ್ಲ ರೀ. ಲೇ ಮಗನ ರಂಗೇಗೌಡ, ನನ್ನ ಹೊಲದ ಬೆಳೆಯನ್ನು ಹರಗಿಸಿಬಿಟ್ಟೆ ಅಂತ ಬಹಳ ಖುಷಿ ಪಡಬೇಡ. ನನ್ನ ದೈವ ಮಂತ್ರದಿಂದ ನಿನ್ನ ಕುತಂತ್ರ ಬುದ್ಧಿಗೆ ಕಡಿವಾಣ ಹಾಕಿ ಬಿಡುವೆ. ಅಪ್ಪ ತಂದೆ, ನಮ್ಮ ಕಷ್ಟಗಳನ್ನೆಲ್ಲ ನೋಡಿ ಕಲ್ಲಾಗಿ ಕೊಡ್ತಿರಿವೆ ಉಗ್ರ ನರಸಿಂಹ. ಆ ಗೋಮುಖ ವ್ಯಾಘ್ರವನ್ನು ಶೀಘ್ರವಾಗಿ ಶಿಕ್ಷಿಸು ತಂದೆ ನರಸಿಂಹ ಸ್ವಾಮಿ. ಸಮಾಧಾನ ಮಾಡಿಕೋ ಪಾರ್ವತಿ, ಸಮಾಧಾನ ಮಾಡಿಕೋ. ಹುಟ್ಟಿಸಿದ ಶಿವ ಹುಲ್ಲನ್ನು ಮೇಯಿಸುವುದಿಲ್ಲ. ಸಂಕಟ ಬಂದಾಗ ವೆಂಕಟರಾಮನ ಗತಿಯಂತೆ ಭಕ್ತರನ್ನು ರಕ್ಷಿಸಿ ದುಷ್ಟರನ್ನು ಶಿಕ್ಷಿಸದೆ ಬಿಡಲಾರನು ಆ ನನ್ನ ತಂದೆ ನೀಲಕಂಠ. ಮಳೆಯೆಲ್ಲ ಹೋಗಿ ರೈತರೆಲ್ಲ ಕಣ್ಣೀರಲ್ಲೇ ಕೈ ತೊಳೆಯುವಂತಾಗಿದೆ ಬದುಕು. ಬರಗಾಲದ ಬರಣಿಗೆ ಕರುನಾಡ ಭೂಮಿ ತತ್ತರಿಸಿ ಹೋಗಿದೆ ಪಾರ್ವತಿ. ಅದೇ ರೀತಿ ಕರೋನಾ ಎಂಬ ಮಹಾಮಾರಿ ಇಡೀ ಜಗತ್ತೇ ತತ್ತರಿಸಿ ಹೋಗಿದೆ ಪಾರ್ವತಿ, ತತ್ತರಿಸಿ ಹೋಗಿದೆ. ಕರೋನಾ ಅಷ್ಟೊಂದು ಮಹಾಮಾರಿ ಏನ್ರಿ? ಅದಕ್ಕೆ ನಮ್ಮ ಹಳ್ಳಿ ಜನ ಎಲ್ಲ ಬಾಯಿಗೆ ಮಾಸ್ಕ್ ಹಾಕಿಕೊಂಡು ವ್ಯಾಕ್ಸಿನ್ ಹಾಕ್ಸ್ಕೊಳ್ತಾ ಇದ್ದಾರೆ. ಬಬಲಾದಿ ಭಗವಂತ ಸದಾಶಿವ ಮುತ್ತರು ವಾಕ್ಯ ಕರೆ ಆಯ್ತು ಪಾರ್ವತಿ. ಎಲ್ಲರ ಬಾಯಿಗೆ ಬಾಯಿ ಜಾಳ್ಗೆಗೆ ಬರುತ್ತವೆ. ಎತ್ತರ ಎಂಬ ಸಂದೇಶವನ್ನು ಬರೆದು ಸಾರಿ ಹೇಳಿದ್ದಾರೆ. ಹೌದ್ರಿ, ಅವರ ಮಾತಿನಂತೆ ಎಲ್ಲರ ಬಾಯಿಗೂ ಮಾಸ್ಕ್ ಬಂದಂತೆ ಆಯ್ತು. ಸದಾಶಿವನ ಬುದ್ಧಿನಂತೆ ಅವರು ಆಡಿದ ಮಾತು ಬರೆದ ಲಿಖಿತ ಎಂದು ಸುಳ್ಳಾಗುವುದಿಲ್ಲ. ನಿನ್ ಮಾತು ನಿಜ ಪಾರ್ವತಿ. ಬಬಲಾದಿ ಭಗವಂತ ಸದಾಶಿವ ಮುತ್ತರು
ಸಿದ್ಧ ಪುರುಷರು ಅವತಾರಿ ಪುರುಷರು ಸಾಕ್ಷಾತ್ ದರಗಿಳಿದ ಬಂದ ಭಗವಂತ ಶಿವನ ಸ್ವರೂಪಿ ನಮ್ಮ ಬಬಲಾದಿ ಸದಾಶಿವ ಮುತ್ಯರು. ನಾವು ನಾಳೆನೆ ಬಬಲಾದಿಗೆ ಹೋಗಿ ಸದಾಶಿವ ಮುತ್ತೆಯವರ ದರ್ಶನ ಮಾಡ್ಕೊಂಡು ಬರೋಣ. ಸಿದ್ಧ ಮನೆ ಸಿಕ್ಕಂತೈತಿ ಬಬಲಾದಿ ಬಪ್ಪೆ ಹೊಡೆದೈತಿ ಅಂತ ಅವತ್ತೆ ಹಬ್ಬರಿಸಿ ಹೇಳಿದ್ದರು ಪಾರ್ವತಿ. ಹರವ ಹಾವಿನ ಗಂಡ ಉರಿಯುವ ಕಿಚ್ಚಿನ ಗಂಡ ಮಂಡ ಮುಸಲರ ಮಂಡ ಬೆಂಕಿ ಬಬಲಾದಿ ಸದಾಶಿವ ಮುತ್ಯ ಕೊಡದು ಧನ್ಯರಾಗೋಣ ಪಾರ್ವತಿ. ಅಲ್ಲ ರೀ, ಬಡವರಿಗೆ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಬೋರ್ ಹೊಡಿಸಿ ಟಿಸಿ ಕುದಿಸ್ಕೊಡ್ತೀನಿ ಅಂತ ಹೇಳಿದ್ರಲ್ಲ, ನೀವು ಅದಕ್ಕೆ ಅರ್ಜಿ ಹಾಕಿದ್ರಿ, ಏನಾಯ್ತು? ನಮ್ಮ ಹೊಲಕ್ಕೆ ಬೋರ್ ಹಾಕಿಸಿಕೊಳ್ಳಿ ಅಂತ ಮಂಜೂರಾಗಿ ಬಂದಿತ್ತು ಪಾರ್ವತಿ. ಆ ಕುತಂತ್ರಿ ರಂಗೇಗೌಡ ನನ್ನ ಹೆಸರು ತೆಗೆಸಿ ಅವನ ಹೊಲಕ್ಕೆ ಬೋರ್ ಹೊಡಿಸಿಕೊಂಡು ಈ ಎಲೆಕ್ಷನ್ ಟೈಮ್ನಲ್ಲಿ ನಿಮ್ಮ ಊರಿನ ನೀರಿನ ಬರ ತೀರಿಸ್ತೀವಿ, ಬಡ ಮಕ್ಕಳಿಗೆಲ್ಲ ಉದ್ಯೋಗ ದೊರಕಿಸ್ಕೊಡ್ತೀವಿ ಅಂತ ಜನರಿಗೆ ಸುಳ್ಳು ಮಾತನ್ನು ಕೊಟ್ಟು ಆರಿಸಿ ಬರ್ತಾರೆ ಈ ರಾಜಕಾರಣಿಗಳು. ಮೊದಲು ಕೊಟ್ಟು ಆ ಮೇಲಕ್ಕಿಂತ ತಿನ್ನುವ ರಣಹದ್ದುಗಳೆಂದರೆ ರಾಜಕೀಯದವರು ಮಾತ್ರ. ಓ ನನ್ನ ರೈತ ಬಾಂಧವರೇ, ನೋಟಿನ ಆಸೆಗೆ ಆಸೆ ಪಡದೆ ಒಬ್ಬ ಒಳ್ಳೆ ವ್ಯಕ್ತಿಗೆ ಓಟ್ ಹಾಕಿ ಆರಿಸಿ ತನ್ನಿ. ಹೌದರಿ, ಅಂದಾಗ ಮಾತ್ರ ನಮ್ಮ ಈ ಗ್ರಾಮ ಸುಧಾರಿಸೋದು. ರಂಗೇಗೌಡ ಅಂತ ವ್ಯಾಘ್ರ ಉಗ್ರ ರಾಜಕಾರಣ ಇರುವಾಗ ನಮ್ಮ ಬರಡಿ ಗ್ರಾಮ ಉದ್ಧಾರ ಆಗೋದಿಲ್ಲ ಪಾರ್ವತಿ. ಮಾಡಿಕೊಂಡು ಮಾರಾಯ ಅಂತ ರೈತರ ಶಾಪ ಅವನಿಗೆ ತಟ್ಟದೆ ಬಿಡಲಾರದು. ಪಾರ್ವತಿ ಬಾಯಿಲಿ ಏನ್ರಿ ಇದು ನಿಮ್ಮ ತುಂಟಾಟ? ಸುಮ್ನಿರಿ, ಮೈದ್ನ ಬರೋ ಹೊತ್ತಾಯ್ತು, ಸುಮ್ನಿರ್ಬಾರ್ದು. ಪಾರ್ವತಿ, ನಾವು ಮದುವೆಯಾಗಿ 10 ವರ್ಷ ಕಳೆದರು ಮಡಿಲಲ್ಲಿ ಮಗುವಿನ ಜೋಗಳದ ಲಾಲಿ ಕೇಳುವ ಭಾಗ್ಯ ಆ ಜಾಮವ ತಾಯಿ ಕರುಣಿಸಲಿಲ್ಲ ಅಂತ ಕಾಣಿಸುತ್ತದೆ ಪಾರ್ವತಿ. ನಾವು ದಿನನಿತ್ಯ ಪೂಜೆ ಮಾಡಿ ಕೈ ಮುಗಿದು ಬೇಡಿಕೊಂಡ್ರು ಕರುಣೆ ಬಾರದೆ ಹೋಯ್ತು ಆ ನೀಲಕಂಠನಿಗೆ. ಪಾರ್ವತಿ, ನಿನ್ನ ಮಧುರ ಧ್ವನಿಯಿಂದ ಒಂದು ಪ್ರೇಮ ಗೀತೆ ನುಡಿಸುವ. ನೀವೊಬ್ರು ರವಿಚಂದ್ರ, ನಾವಿಬ್ಬರು ಪ್ರೇಮ ಲೋಕಕ್ಕೆ ಹೋಗ್ಬಿಡು.
ಅವಿರತ ಮಧುರ ಅವಿರತ ಮಧುರ ಪಾರ್ವತಿ, ನನಗೆ ರೈತರ ಸಂಘದ ಮೀಟಿಂಗ್ ಇದೆ. ನಾನು ಹೊರಗಡೆ ಹೋಗ್ತಾ ಇದ್ದೀನಿ ಕಣೆ. ಮನೆಯಲ್ಲಿ ಒಬ್ಳೆ ಇರ್ತೀಯ, ಹುಷಾರಾಗಿರು. ಬೇಗನೆ ಹೋಗಿ, ಬೇಗನೆ ಬಂದ್ಬೇಡಿ. ರಾಜಕೀಯ ಚದುರಂಗದಲ್ಲಿ ಅಲ್ಲ, ನನ್ನ ಪಟ್ಟದರಸಿ ಪಾರ್ವತಿಯ ಅಂಗಿನರ ಮನೆಯಲ್ಲಿ. ಪಾರ್ವತಿ, ನನ್ನ ಮುದ್ದಿನ ಗೊಂಬೆ ಪಾರ್ವತಿ. ಯಾರು? ಓಹೋ, MLA ರಂಗೇಗೌಡರು ನಮ್ಮ ಮನೆಗೆ ಬಂದ ಕಾರಣ? ಬಡತನದಲ್ಲಿ ಬಳಲಿ ಬೆಂದು ಬೇಸತ್ತು ಬೇಜಾರಲ್ಲಿರದೆ ನನ್ನ ಅರಮನೆಗೆ ಗುಟ್ಟಾಗಿ ಬಾ. ಸುಟ್ಟರು ಸುಡಲಾರಷ್ಟು ಆಸ್ತಿಗೆ ನಿನ್ನನ್ನು ಪಟ್ಟದರಸಿ ಮಾಡುವೆ. ಏ ಗೌಡ, ಬಾಯಿ ಬಿಗಿ ಹಿಡಿದು ಮಾತನಾಡು. ನಾನು ಪರರ ಸತ್ತು ಪಾಷಾಣ ಸಮಾನ ಅಂತ ನೀನು ಕೇಳಿಲ್ವೇ? ಪಾರ್ವತಿ, ನಿನ್ನ ಕಂಡಾಕ್ಷಣ ನನ್ನ ಕಣ್ಣಿಗೆ ನಿದ್ದೆ ಇಲ್ಲ, ನನ್ನ ಮನಸ್ಸಂತೂ ಸುದ್ದಿಲ್ಲ. ನಿನ್ನ ಮುದ್ದಾಡಲು ಬೆತ್ತನಂತೆ ಹುಚ್ಚನಾಗಿ ಅಲೆಯುತ್ತಿರುವ ನನ್ನ ಮನದಿ ಇಚ್ಛೆ ಈಡೇರಿಸು. ಲೂಸ್ ಅಂತೆ ಮಾತಾಡಿ ನಿನ್ನ ಕಾಮದ ಬೀಜ ಬಿತ್ತಲು ನೋಡಿದ್ರೆ ನಿನ್ನ ಹೈ ವೋಲ್ಟೇಜ್ ಅನ್ನ ಕಟ್ ಮಾಡ್ತಾರೆ ನನ್ನ ಮೈದ್ನಂದ್ರು. ತಲೆ ಮೇಲೆ ಕೆಂಪು ರೋಜ್ ಇಟ್ಟುಕೊಂಡು ಹುಡುಗರ ಮನಸ್ಸನ್ನು ಸೀಜ್ ಮಾಡುವ ಕಾಲೇಜ್ ಕನ್ಯಾಮಣಿಗಳನ್ನೇ ಬಿಟ್ಟಿಲ್ಲ. ಇನ್ನು ಪತಿವ್ರತೆ ಎಂದು ಪೋಸ್ ಕೊಡುವ ನಿನ್ನ ಬಿಡ್ತೀನ? ಏ ಗೌಡ, ಈ ಊರ್ ಜನ ನಿನ್ನ ತುಂಬಾ ಒಳ್ಳೆಯವನು ಅಂತ ತಿಳ್ಕೊಂಡಿದ್ರಲ್ಲೋ. ನೀನು ಇಂಥವನು ಅಂತ ಗೊತ್ತಾದ್ರೆ ನಿನ್ನ ಪಂಚಾಯತಿ ಕೊಟ್ಟೆಯಲ್ಲಿ ಕೊಟ್ಟಿ ಚಪ್ಪಲಿ ಹೇಟಿನಿಂದ ಹೊಡಿತಾರೆ ಈ ಸಮಾಜದ ಜನ. ಶಿವನಿಗೆ ಗಂಗೆಯೂ ಬೇಕು, ಗೌರಿಯೂ ಬೇಕು. ಶ್ರೀಕೃಷ್ಣನಿಗೆ ರಾಧಾನೂ ಬೇಕು, ರುಕ್ಮಿಣಿನೂ ಬೇಕು. ಹಂಗ ನನಗೆ ನೀನು ಬೇಕು ಪಾರು. ಗೌಡ, ನಿನ್ನ ಹುಚ್ಚುತನವನ್ನು ಬಿಟ್ಟು ಬಿಡು. ಇಲ್ಲವಾದ್ರೆ ನನ್ನ ಮೈದ್ನಾದ್ರು ಬಂದ್ರೆ ನಿನ್ನ ರುಂಡವನ್ನು ಚಂಡಾಡಿ ಫುಟ್ಬಾಲ್ ತರ ಆಡ್ತಾರೆ. ಸುತ್ತಲೂ ಯಾರಿಲ್ಲದ ಸಮಯ ಸಾಧಿಸಿ ಬಂದಿರುವೆ ಸಾಧ್ವಿ ಶಿರೋಮಣಿ ಪಾರು. ಪ್ರಿಯಾಮಣಿ, ನಿನ್ನ ಪ್ರೀತಿಗಾಗಿ ತೆರೆದಿದೆ ನನ್ನ ಹೃದಯದ ಸಿಂಹಾಸನದ ಮನೆ. ಹಣಕ್ಕಾಗಿ ಮಾನ ಕಳೆದುಕೊಳ್ಳಲ್ಲ ಈ ಪಾರ್ವತಿ. ಕೈ ಮುಗಿದು ಬೇಡ್ಕೊಳ್ತೀನಿ, ದಯವಿಟ್ಟು ನನ್ನನ್ನು ಬಿಟ್ಬೇಡು, ಹೊರಟು ಹೋಗ ಇಲ್ಲಿಂದ. ಜೀನ್ಸ್ ಪ್ಯಾಂಟ್ ತೊಟ್ಟು ರೊಮ್ಯಾನ್ಸ್ ಮಾಡುವ ಕಾಲೇಜ್ ಕನ್ಯಾಮಣಿಗಳನ್ನೇ ಬಿಟ್ಟಿಲ್ಲ. ಇನ್ನು ಗಂಡೆದ ಗರತಿ ಎಂದು ಗರ್ವ ಪಡುವ ನಿನ್ನ ಬಿಡ್ತೀನ ಪಾರು. ನಿನ್ನ ಯೌವನದ ಪ್ರಾಯ ಸರಸಿ ಹೊಸ ಗಾಯ ಮಾಡಿಬಿಡುವೆ. ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ, ನನ್ನನ್ನು ನಿಮ್ಮ ಸ್ವಂತ ತಂಗಿ ಅಂತ ತಿಳಿದುಕೊಂಡು ಬಿಟ್ಬೇಡಿ. ತಂಗಿ, ಅಕ್ಕಪಕ್ಕದ ಜನರನ್ನು ಅಕ್ಕ ತಂಗಿಯಂತೆ ಕಂಡರೆ ನಮ್ಮದು ತುಕ್ಕು ಹಿಡಿಯುವುದಿಲ್ಲವೇ?
ನಿನಗೆ ಪುತ್ರ ಭಾಗ್ಯ ಕೊಡುವೆ, ಇಲ್ಲವಾದರೆ ಗಂಡನನ್ನು ಸಾಯಿಸಿ ನಿನ್ನ ಸೌಭಾಗ್ಯ ತೆಗೆಯುವೆ. ಬೇಡಿ ಗೌಡ್ರು, ನನ್ನ ಗಂಡನಿಗೇನು ಮಾಡಬೇಡಿ. ಹಾಗಂತ ಹೆದರಿ ನಿಮ್ ಮುಂದೆ ಕೈ ಮುಗಿದು ನಿಂತ್ಕೊಂಡು ಸೆರಗ್ ಹಾಸ್ತೀನಿ ಅಂತ ತಿಳಿದುಕೊಂಡಿದ್ದೀರಾ? ನಿನಗೆ ತಾಕತ್ತೇ ಇದ್ದಿದ್ದಾದ್ರೆ ನನ್ನ ಗಂಡನನ್ನ ಮುಟ್ಟಿ ನೋಡು. ನಿನ್ನನ್ನ ಬಲಿ ತಗೊಳ್ಳೋದಕ್ಕೆ ಹುಲಿ ಅಂತ ಇಬ್ಬರು ತಮ್ಮಂದಿರನ್ನ ಸಾಕಿದ್ದಾರೆ. ಹುಲಿ ಹುಲಿ ಸಾಕಿದ್ದೀನಿ ಅಂತ ಕೊಡ್ತಿರ್ತೀಯಲ್ಲ, ಕರೆಸೇ ನಿನ್ನ ಮೈದುರನ. ಸಿಂಗಲ್ ಆಗಿದೆ ಸಿಂಹವೇ. ಹೆಣ್ಣಿಗೆ ಹಠ ಇರಬಾರದು, ಗಂಡಿಗೆ ಚಟ ಇರಬಾರದು. ಎಲೆ ಸೊಕ್ಕಿನ ಹೆಣ್ಣೆ ಬಾರು, ನನ್ನ ತೋಳು ತೆಕ್ಕೆಗೆ ಬಂದು ಸುಖ ಉಳಿಸಿವೆಯ, ಇಲ್ಲ ಹೊತ್ತು ನೋಡಿ ಹೊರತಾಗಿ ಅತ್ಯಾಚಾರ ಮಾಡ್ಬೇಕು. ಬೇಡ ಗೌಡೆ, ನನ್ನ ಸೆರಗನ್ನ ಬಿಟ್ಬಿಡು. ನೋಡು, ನನ್ನ ಮಾತು ಕೇಳು. ನನ್ನ ಮೈ ಮುಟ್ಟ ಪ್ರಯತ್ನ ನೀನು ಮಾಡ್ದೆ ಆದ್ರೆ ನಿನ್ನ ಪ್ರಾಣ ಹೋಗೋದು ನನ್ನ ಮೈದರ ಕೈಯಲ್ಲೇ. ಕಣ್ಣಿಗೆ ಮಸ್ತ್ ಕಾಣುವ ಬೆಸ್ತನ ಹಾಗೆ ಬಲೆ ಬೀಸಿ ನಿನ್ನ ಯೌವನವನ್ನು ಸುಸ್ತು ಮಾಡಿ ನನ್ನ ಕಾಮಹಸ್ತದಿಂದ ನಿನ್ನ ಕೆರೆಯಲ್ಲಿ ಮಿಂಚಿನಂತೆ ಮೀನು ಜಿಗಿಸಲೇಬೇಕು. ಬಾ ಬಾ ಬಾ. ಕಂಡೆನ ಎಂದಿಗೂ ಕಾಣದ ಕೈಲಾಸ. ಪಾರ್ವತಿ, ಶೀಲ ಕಳೆದುಕೊಂಡ ನಿನಗೆ ವನವಾಸ. ಸಾಕಪ್ಪ ಎನಿಸಬೇಕು ಈ ರಂಗು ರಂಗಿನ ರಂಗೇ ಗೌಡನ ಸಹವಾಸ. ಇಲ್ಲಿಗೆ ಪೂರ್ತಿ ಆಯಿತು ನಾ ಬಂದ ಕೆಲಸ. ಬರುತ್ತೇನೆ ಚೆಲುವೆ, ಆಗಾಗ ಬರ್ತಾ ಇರ್ತೀನಿ, ಸ್ವಲ್ಪ ಕೋಆಪರೇಟ್ ಮಾಡು ಚೆಲುವೆ. ದೇವ್ರೆ, ಈ ವಿಷದ ರೋಧನೆ ನಾನು ತಾಳಲಾರೆ. ಯಾವ ಜನ್ಮದಲ್ಲಿ ನಾನು ಪಾಪ ಮಾಡಿದೆ ಅಂತ ಈ ಕಾಮದ ಕೋಪಕ್ಕೆ ಬಲಿಯಾದೆ. ಶೀಲ ಕಳೆದುಕೊಂಡ ಪತಿವ್ರತೆ ಎಲ್ಲ ಪಾತಕಿಯನ್ನು ಪಟ್ಟ ಕಟ್ಟಿಕೊಂಡು
ಈ ಜಗತ್ತಿನಲ್ಲಿ ನಾನು ಹೇಗೆ ಬದುಕಲಿ? ಇಲ್ಲ, ನಾನು ಬದುಕಬಾರ್ದು. ನಾನು ಇಲ್ಲ, ನಾನು ಸಾಯಬಾರ್ದು. ಆ ಗೋಮುಖ ವ್ಯಾಘ್ರ ಸಾಯೋವರೆಗೂ, ಅವನ ಪ್ರಾಣ ಬಲಿ ತೆಗೆದುಕೊಳ್ಳುವವರೆಗೂ ನಾನು ಸಾಯಬಾರ್ದು.